ಹಾಯ್ ಗಾಯ್ಸ್, ನಮಸ್ತೆ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವ್ಲಾಗ್ನ ನಾನು ಸೀಬೆಕಾಯಿ ತಿನ್ನೋದ್ರಿಂದನೇ ಶುರು ಮಾಡ್ತಾಯಿದ್ದೀನಿ. ಸೊ ಒಂದು ಸೀಬೆಕಾಯಿ ಇತ್ತು, ಅದಕ್ಕೆ ಅದನ್ನು ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಎಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ ತಿನ್ನಬೇಕು ಅಂತ. ಪಾಪ ಮಲಗಿದ್ದ, ಇದೆಲ್ಲ ತಿನ್ನಬೇಕು ಅಂದರೆ ಅವ್ನು ಮಲಗಿರೋ ಟೈಮಲ್ಲೇ ತಿನ್ಕೋಬೇಕು, ಇಲ್ಲ ಅಂದರೆ ಅವನು ಕೇಳ್ತಾನೆ. ಸೊ ಸೀಬೆಕಾಯಿ ಮತ್ತು ಸೀಬೆಹಣ್ಣು ಎಲ್ಲನೂ ಕೊಡ್ತೀನಿ, ಬಟ್ ಈಗ ಸ್ವಲ್ಪ ಅವನಿಗೆ ಕೋಲ್ಡ್ ಕಾಫ್ ಆಗಿರೋದ್ರಿಂದ ಕೊಡ್ತಾಯಿಲ್ಲ. ಸ್ವಲ್ಪ ಫ್ರೂಟ್ಸ್ ಎಲ್ಲ ಅವಾಯ್ಡ್ ಮಾಡಿದ್ದೀನಿ ಅಷ್ಟೇನೆ. ಪಾಪುಗೆ ಇವತ್ತು ಮಾದೇಶ್ವರಂದು ಫೋಟೋಶೂಟ್ ಮಾಡೋಣ ಅಂತೆಲ್ಲ ರೆಡಿ ಮಾಡ್ತಾಯಿದ್ದೀನಿ, ಬನ್ನಿ. ಅವನು ಜಸ್ಟ್ ಮಲಗಿದ್ದು ಎದ್ದ. ಅವನಿಗೆ ಫ್ರೂಟ್ಸ್ ಎಲ್ಲ ಕೊಟ್ಟಿರಲಿಲ್ವಲ್ಲ, ಬೇಜಾರಾಗ್ಬಿಟ್ಟಿದೆ ಅವನಿಗೆ ಫ್ರೂಟ್ಸ್ ಎಲ್ಲ ತಿಂದಿರ. ಅದಕ್ಕೆ ಒಂದು ಸ್ವಲ್ಪ ದಾಳಿಂಬೆ ಕಾಳಿಗೆ ಪೆಪ್ಪರ್ ಪೌಡರು ಮತ್ತು ಸಾಲ್ಟ್ ಹಾಕಿ ಕೊಟ್ಟಿದ್ದೀನಿ. ಅದು ತಿಂದಂಗೂ ಆಗಬೇಕು, ಅದು ಶೀತ ಹೊಡೆದಂಗೂ ಆಗಬೇಕದು. ಪೆಪ್ಪರ್ ಪೌಡ್ರೆಲ್ಲ ಸ್ವಲ್ಪ ಶೀತ ಹೊಡೆಯುತ್ತೆ, ಅದಕ್ಕೆ ಒಂದು ಸ್ವಲ್ಪ ಕೊಟ್ಟಿದ್ದೀನಿ. ಅವನು ಎಷ್ಟು ದಿವಸ ಅಂತ ಫ್ರೂಟ್ಸ್ ತಿಂದೇ ಇರ್ತಾನೆ ಅಲ್ವಾ, ಅವನಿಗೆ ಮೊದಲೇ ಫ್ರೂಟ್ಸ್ ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ಅದಕ್ಕೆ ಒಂಚೂರು ಕೊಟ್ಟೆ. ಇವತ್ತು ಒಂದು ಚೆನ್ನಾಗಿ ಬಿಸಿಲು ಬಂದಿತ್ತು, ಅದಕ್ಕೆ ಒಂಚೂರು ಕೊಟ್ಬಿಡೋಣ ಪಾಪ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕಾಳು ಕೊಟ್ಟಿದ್ದೀನಿ ಅಷ್ಟೇ. ಮತ್ತು ಪಾಪುಗೆ ಕಸ್ತೂರಿ ಮಾತ್ರೆ ತರಿಸಿದ್ದೀನಿ, ದೊಡ್ಡವ್ರಿಗೂ ಯೂಸ್ ಮಾಡ್ಬೋದು, ಏನಿಲ್ಲ. ಅವ್ನಿಗಿವಾಗ ಕಂಪ್ಲೀಟ್ ಸಿರಪ್ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಪಾಪ ಅದು ಎಷ್ಟು ಅಂತ ಸಿರಪ್ ಕುಡಿಯುತ್ತೆ, ಎಷ್ಟು ಕಡಿಮೆ ಒಂದು ಬಾಟಲ್ ಫುಲ್ ಕುಡ್ದಿದ್ದಾನೆ. ಕಾಫ್ದು ಸಿರಪ್ನ, ಕೆಮ್ಮು ಸಿರಪ್ ಪೂರ್ತಿ ಕುಡ್ದಿದ್ದಾನೆ. ಅಷ್ಟು ಕುಡಿದ್ರೂ ಅವನಿಗೆ ಏನೂ ಯೂಸ್ ಆಗಲಿಲ್ಲ. ಒಂಚೂರು ತುಳಸಿ ರಸ ಎಲ್ಲ ಕೊಟ್ಟಮೇಲೆ ಒಂಚೂರು ಪರವಾಗಿಲ್ಲ ಅಂತ ಅನ್ನಿಸ್ತು ಅವನಿಗೆ. ಆಮೇಲೆ ಈ ಕಸ್ತೂರಿ ಮಾತ್ರೆ ಕೊಟ್ಟರೆ ಒಂಚೂರು ಅದು ಶೀತ ಎಲ್ಲ ಹೊಡೆಯುತ್ತೆ. ನಾವು ಒಂದು ಸಲ ಜಾಬ್ ಮಾಡೋ ಟೈಮಲ್ಲಿ, ಕೋವಿಡ್ ಟೈಮ್ ಅದು, ನಮ್ಮ ಕಾಲೇಜಲ್ಲಿ ಒಬ್ಬರು ಯೋಗ ಟೀಚರ್ ಇದ್ದರು. ಅವ್ರು ಆ್ಯಕ್ಚುಲಿ ನನಗೆ ಇದು ಫಸ್ಟು ಪರಿಚಯ ಮಾಡಿಸಿದ್ದು. ಅವ್ರಿಗೆ ಎಲ್ಲರಿಗೂ ಒಂದೊಂದು ಕೊಟ್ಟರು, ಇದನ್ನು ತೊಗೊಳ್ಳಿ, ಶೀತ ಎಲ್ಲ ಇರಲ್ಲ, ಒಳ್ಳೇದಿದು ಅಂತ. ಆದರೆ ಬಾಯಿಗೆ ಹಾಕ್ಕೊಂಡು ನನಗೆ ಅದು ಪೂರ್ತಿ ತಿನ್ನೋಕ್ಕೆ ಆಗಲಿಲ್ಲ, ವಾಪಸ್ ಹೋಗಿ ಉಗಿದ್ಬಿಟ್ಟೆ. ಆ ಥರ ಇರುತ್ತಿದ್ದು, ನನಗಿಷ್ಟ ಆಗಲಿಲ್ಲ ಒಟ್ಟಿನಲ್ಲಿ ತಿನ್ನೋದಕ್ಕೆ. ಸೊ ಒಂದು ಮಾತ್ರೆನ ತೆಗೆದು ಇಲ್ಲಿ ಈ ಥರ ಪೌಡ್ರ್ ಮಾಡಿ ಅದನ್ನು ಜೇನುತುಪ್ಪದ ಜೊತೆ ಕೊಡಬೇಕು. ಅಲ್ಲೇ ಡೈರೆಕ್ಷನ್ ಕೊಟ್ಟಿದ್ದಾರೆ, ದಯವಿಟ್ಟು 6 ತಿಂಗಳು ಒಳಗಡೆ ಇರೋ ಮಕ್ಳಿಗೆ ಮಾತ್ರ ಇದನ್ನು ಯಾರೂ ಟ್ರೈ ಮಾಡಲೇಬೇಡಿ, ಆಯಿತಾ. 1 ವರ್ಷದೊಳಗೆ 6 ತಿಂಗಳು ಆಗಿರೋ ಮಕ್ಳಿಗೆ ಟ್ರೈ ಮಾಡ್ತೀನಿ ಅಂತಂದರೆ ನಿಮ್ಮ ಡಾಕ್ಟ್ರನ್ನ ಒಂದು ಸಲ ಕೇಳಿಬಿಟ್ಟು ಟ್ರೈ ಮಾಡಿ. ಸೊ ಇನ್ನು 1 ವರ್ಷ, ಇನ್ನೇನು ಹತ್ತತ್ರ 1.5 ವರ್ಷ ಆಗೋಗಿದೆ ಅವನಿಗೆ. ಹಾಗಾಗಿ ಆ ಧೈರ್ಯದ ಮೇಲೆ ನಾನು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇನೆ. ಅಲ್ಲಿ ಕೊಟ್ಟಿದ್ದಾರೆ ಇನ್ಫ್ಯಾಂಟ್ಗೆ ಎಷ್ಟು ಡೋಸೇಜ್ ಕೊಡಬೇಕು, ಚಿಲ್ಡ್ರನ್ಸ್ಗೆ ಎಷ್ಟು ಅಂತ. ಇನ್ಫ್ಯಾಂಟ್ ಅಂದರೆ ಹತ್ತತ್ರ 1 ಇಯರ್ ಒಳಗಡೆ ಮಕ್ಕಳಿಗೆ ಇನ್ಫ್ಯಾಂಟ್ಸ್ ಅಂತಾರೆ, ಕರೀತಾರೆ ಮೇ ಬಿ. ಸೊ ನಾನೀಗ ಅವನಿಗೆ ಜೇನುತುಪ್ಪ ಹಾಕ್ಬಿಟ್ಟು ಒಂದೇ ಒಂದು ಮಾತ್ರೆನ ಪೌಡ್ರ್ ಮಾಡಿ ದಿನಕ್ಕೆ 1 ಸಲ ಕೊಡಬೇಕು ಅಂತ ಅಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ದಿನ ಒಂದೊಂದು ಸಲ ಕೊಡೋಣ, ಒಂದು 3 ದಿನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಂದ ಶುರು ಮಾಡಿದ್ದೀನಿ ಇವನಿಗೆ. ಬನ್ನಿ ನೋಡೋಣ ಹೆಂಗೆ ತಿಂತಾನೆ ಇದನ್ನು ಅಂತ. ಚೆನ್ನಾಗಿಲ್ವಾ? ಚೆನ್ನಾಗಿದೆಯಾ? ಫಸ್ಟು ಮುಖ ಎಲ್ಲ ಒಂಥರ ಅಸಹ್ಯ ಮಾಡ್ಕೊಂಬಿಟ್ಟ, ತಿನ್ನಲಿಲ್ಲ. ಬಟ್ ಆಮೇಲೆ ಇಷ್ಟ ಆಗೋಯ್ತು ಅವನಿಗೆ. ಜೇನುತುಪ್ಪ ಇರುತ್ತಲ್ವ, ಹಾಗಾಗಿ ಸ್ವೀಟಾಗಿರುತ್ತೆ, ತಿನ್ಕೊಂಬಿಡ್ತಾರೆ. ಇವನು ಇದು ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ಲ ಮೆಡಿಸನ್ನು ಅವನು ಇಷ್ಟಪಟ್ಟೆ ತೊಗೊತಾನೆ. ಸಿರಪ್ಗಳು ಅಷ್ಟೇ ಇಷ್ಟಪಟ್ಟೆ ತೊಗೊತಾನೆ. ಯಾವಾಗಾದರೂ ಒಂದೊಂದು ಸಲ ಸ್ವಲ್ಪ ಕಿರಿಕಿರಿ ಮಾಡ್ತಾನೆ ಅಷ್ಟೇನೆ. ಅದು ಬಿಟ್ಟರೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿಬಿಟ್ರೆ, ಅವ್ನಿಗೆ ಅದು ಇಷ್ಟ ಆಗಿಬಿಟ್ರೆ ಆರಾಮಾಗಿ ಕುಡ್ಕೊಂಬಿಡ್ತಾನೆ, ಏನೋ ಗಲಾಟೆ ಎಲ್ಲ ಮಾಡಲ್ಲ. ತುಳಸಿ ರಸನೂ ಅಷ್ಟೇ, ಇದು ಅಷ್ಟೇ, ಎಲ್ಲನೂ ಚೆನ್ನಾಗಿ ಕುಡ್ಕೊಂಬಿಡುತ್ತೆ ಇದು. ಮತ್ತು ಅಲ್ಲಿ ಆಹಾರ ಮೇಳಕ್ಕೆ ಹೋಗಿದ್ವಲ್ಲ, ಅಲ್ಲಿ ಪಾಪುಗೆ ಅಂತ ಅಂದ್ಬಿಟ್ಟು ಆರ್ಗ್ಯಾನಿಕ್ ಬೆಲ್ಲ ತೊಗೊಬಂದಿದ್ದೆ, ಪೌಡರ್. ನಂಗೆ ನಿಜ ಈ ಥರ ಪೌಡ್ರ್ಗಳು ಇಷ್ಟ ಆಗುತ್ತೆ. ನನಗೆ ಬೆಲ್ಲ ಮುರಿಯೋದು ಕೈಯಲ್ಲಿ ಅಂದರೆ ಆಗಲ್ಲ, ಅದು ಅಂಟಲ್ವಾ, ಅದೊಂಥರ ಇರಿಟೇಟ್ ಆಗಿಬಿಡುತ್ತೆ. ಸೊ ಈ ಥರ ಪೌಡ್ರ್ ಇದ್ಬಿಟ್ರೆ ಚೆಂದ. ಸೊ ಆರ್ಗ್ಯಾನಿಕ್ ಇತ್ತಲ್ಲ, ಹಾಗಾಗಿ ಪಾಪುಗೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು 1 kg ಅಷ್ಟು ತೊಗೊಬಂದೆ. ಈಗ ಅವನಿಗೆ ಕೆಮ್ಮೆಲ್ಲ ಇರೋದ್ರಿಂದ ಒಂದು ಚಿಟಿಕೆ ಅಷ್ಟು ಬೆಲ್ಲ ಮತ್ತು ಅರಿಶಿನ ಪುಡಿ ಹಾಕಿ ಕೊಡ್ತಾಯಿದ್ದೀನಿ. ಇದೇ ಅಭ್ಯಾಸ ಮಾಡಲ್ಲ, ಬೆಲ್ಲ ಹಾಲ್ಗೆ ಹಾಕಲ್ಲ ಇನ್ಮೇಲೆ. ಒಂದು ಸ್ವಲ್ಪ ಶೀತ ಎಲ್ಲ ಕೆಮ್ಮೆಲ್ಲ ಹೋದ್ಮೇಲೆ ಸ್ಟಾಪ್ ಮಾಡಿಬಿಡ್ತೀನಿ. ಅವ್ನು ಸಪ್ಪೆ ಹಾಲೇ ಕುಡಿಬೇಕು ಅವನು. ಆವಾಗ ಎಲ್ಲೋದ್ರೂ ಅವನಿಗೆ ಅಡ್ಜಸ್ಟ್ ಆಗಿಬಿಡ್ತಾನೆ, ಎಲ್ಲ ಕಡೆನೂ ಕಷ್ಟನೇ. ಪಾಪುಗೆ ಫೋಟೋಶೂಟ್ಗೆ, ಮಾದೇಶ್ವರನ ಫೋಟೋಶೂಟ್ಗೆ ಅಂತ ಅಂದ್ಬಿಟ್ಟು ಇನ್ವಿಟೇಷನ್ ಕಾರ್ಡಲ್ಲಿ ತ್ರಿಶೂಲ ರೆಡಿ ಮಾಡ್ತಾಯಿದ್ದೀನಿ. ಸೊ ಪೇಂಟ್ ಎಲ್ಲ ಮಾಡಿ ಆಯಿತು. ಒಂದು ಕೋಲು, ಅದಕ್ಕೂ ಪೇಂಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವ್ನು ಎದ್ದ ಮೇಲೆ ಮಾಡಬೇಕು.
ಈ ಮಕ್ಕಳನ್ನ ರೆಡಿ ಮಾಡೋ ಅಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಅಲ್ಲಿಂದ ಇಲ್ಲಿಗೆ ಓಡೋನು, ಇಲ್ಲಿಂದ ಅಲ್ಲಿಗೆ ಓಡೋನು, ಅವ್ನಿಗೆ ಆಟ ಆಡಿಸ್ಕೊಂಡು, ಅವ್ನಿಗೆ ಯಾಮಾರಿಸ್ಕೊಂಡು, ಅವ್ನು ಪುಸ್ಲಾಯಿಸ್ಕೊಂಡು ಏನೇನೋ ಮಾಡಿ ರೆಡಿ ಮಾಡಬೇಕು ಅವನಿಗೆ. ಒಂದಷ್ಟು ಫೋಟೋಸ್ ತೊಗೊಳ್ಳೋ ತನಕ ಎಷ್ಟು ಗೋಳೈಕೊಂಬಿಟ್ಟ ಅಂತಂದರೆ, ಅಲ್ಲಿ ಕೂತ್ಕೊ ಅಂದರೆ ಕೂತ್ಕೊಳ್ಳಲ್ಲ. ಅದು ತ್ರಿಶೂಲ ಹಿಡ್ಕೊ ಅಂದರೆ ಆ ತ್ರಿಶೂಲ ತೊಗೊಂಡು ಹುಲಿಗೆ ಚುಚ್ಚೋಕ್ಕೆ ಹೋಗ್ಬಿಡೋನು. ಹಂಗೆ ಎಲ್ಲಿ ಮುರಿದೋಗ್ಬಿಡುತ್ತೋ ತ್ರಿಶೂಲ ಅಂತ ನನಗೆ. ಹೆಂಗೋ ಏನೇನೋ ಮಾಡಿ ಒಂದಷ್ಟು ಫೋಟೋಸ್ ತೊಗೊಂಡೆ. ನಾನಿದು ತುಂಬ ದಿವಸದಿಂದ ಮಹದೇಶ್ವರಂದು ಮಾಡಬೇಕು ಅಂತ ಇತ್ತು. ಬಟ್ ಅದು ಬುರ್ಡೆ ಮಾಡಿಸಿದಾಗ ಈ ಫೋಟೋಶೂಟೇ ಚೆಂದ. ಮಾಡಿಸಿದ್ರೇ ಚೆನ್ನಾಗಿ ಕಾಣಿಸೋದು. ಸೊ ಫಸ್ಟ್ ಟೈಮು ಬುರ್ಡೆ ಮಾಡಿಸುವಾಗ ಮಾಡೋಣ ಅಂತ ಅಂದ್ಕೊಂಡು ಏನೇನೋ ಸ್ವಲ್ಪ ಅಡೆತಡೆಗಳಾಯಿತು ಆ ಟೈಮಲ್ಲಿ. ಅವನಿಗೆ ಚೆನ್ನಾಗಿ ಕೂದಲೇ ಬಂದುಬಿಟ್ಟಿತ್ತು. ಕೂದಲು ಬಂದಮೇಲೆ ಏನು ಮಾಡೋದು ಬಿಡು, ನೆಕ್ಸ್ಟ್ ಟೈಮ್ ಇದೆಯಲ್ಲ, ಇನ್ನೊಂದು ಮುಡಿ ಇದೆಯಲ್ಲ, ಆವಾಗ ಮಾಡೋಣ ಅಂತ ಅಂದ್ಬಿಟ್ಟು ನಾನೇ ಸುಮ್ಮನಾದೆ. ಮತ್ತು ಇದು ಲಾಸ್ಟ್ ಮುಡಿ ಅವನಿಗೆ, ಇನ್ಯಾವುದೂ ಹರಕೆಗಳಿಲ್ಲ, 2 ಇದ್ದಿದ್ದು. ಇನ್ನು ಸದ್ಯಕ್ಕೆ ನೆಕ್ಸ್ಟ್ ಏನಿದ್ರು ಅವನಿಗೆ ಹೇರ್ ಕಟ್ಟಿಂಗೆ. ನನಗೆ ಆ್ಯಕ್ಚುಲಿ ಬುರ್ಡೆ ಎಲ್ಲ ಮಾಡಿಸಿ ಪಾಪ ಅಳ್ಸೋದು ನನಗೆ ಇಷ್ಟನೇ ಇಲ್ಲ. ಇನ್ನು ಹೇರ್ ಕಟ್ಟಿಂಗ್ ಇನ್ನು ಹೆಂಗೆ ಅಳ್ತಾನೋ ನನಗೆ ಅದೇ ಯೋಚನೆ ನನಗೆ. ಮುರಿದಾಕ್ಬೇಡ, ಹಿಡ್ಕೊ, ಹಂಗೆ ಮುರಿಬಾರ್ದು. ಮುರಿದಾಕ್ತಾರ ಹಂಗೆಲ್ಲ. ಹಾಂ, ಹೋಯ್ತು ಚುಚ್ಚಕ್ಕಿಲ್ಲ, ಆಮೇಲೆ ಚುಚ್ಚಕ್ಕಿರಲ್ಲ, ಆಮೇಲೆ ಹಿಂಗೆ ಚುಚ್ಬಿಡ್ತೀನಿ ನಿನಗೆ ವಾಪಸ್ಸು. ಹಿಂಗೆ ಹಿಡ್ಕೊಪ್ಪ, ಜಾಣ ಹಿಡ್ಕೊಪ್ಪ ಹಂಗೆ. ಅಯ್ಯೋ ಹೋಯ್ತು ಬಿಡು ತ್ರಿಶೂಲ, ಹೋಯ್ತು. ಹುಲಿ ಅಲ್ಲಿ ಪಾಪ ಯಾರಪ್ಪ ಆಯಿ ಮಾಡಿದ್ದು ಕಣ್ಣಿಗೆ? ಗುದ್ಬಿಡ್ತೀನಿ. ಆ ತ್ರಿಶೂಲ ಹಿಡ್ಕೊಂಡು ಹುಲಿ ಮೇಲೆ ಕೂತ್ಕೊಳ್ಳಪ್ಪ ಅಂತಂದರೆ ಅವ್ನು ಸರಿಯಾಗಿ ಹುಲಿ ಮೇಲೆ ಕೂತ್ಕೊಳ್ಳೇ ಇಲ್ಲ, ಅದ್ರ ಪಕ್ಕದಲ್ಲೇ ಕೂತಿದ್ದ. ಅದರದ್ದು ಪಾಪ ಹುಲಿದು ಒಂದು ಕಣ್ಣು ಆಗಲೇ ಕಿತ್ತಾಕ್ಬಿಟ್ಟಿದ್ದಾನೆ. ಅವನೇ ಕಿತ್ತಾಕದ್ನ ಅಥವಾ ಬಿದ್ದೋಗಿತ್ತ ಗೊತ್ತಿಲ್ಲ ಅದು. ಆ ಕಣ್ಣಿಗೆ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನು ನೋಡೋದು, ಪುನಃ ಅಲ್ಲಿ ದುಡ್ಡು ಎತ್ಕೊಳ್ಳೋಕೆ ಹೋಗೋದು, ಹಿಂಗೆ ಮಾಡ್ತಿದ್ದ ಅವನು.
ಫೋಟೋಶೂಟೆಲ್ಲ ಆದಮೇಲೆ ನಿದ್ದೆ ಬಂತು, ಮಲ್ಕೊಂಡ. ಅವ್ನು ಬೆಡ್ ಮೇಲೆ ಡೇ ಟೈಮ್ ಮಲ್ಕೊಳ್ಳೋದೇ ಇಲ್ಲ. ಲಾಲಿಲಿ ಮಲ್ಕೊಂಡಿದ್ದ, ಯಾಕೋ ಎಚ್ಚರ ಆಗೋಯ್ತು ಅಂದ್ಬಿಟ್ಟು ಬೆಡ್ ಮೇಲೆ ಕರ್ಕೊಂಬಂದು ಮಲಗಿಸ್ಕೊಂಡೆ. ಮಲಗಿದ್ದಾನೆ. ತುಂಬ ಅಪರೂಪ ಇವನು ಈ ಥರ ಬೆಡ್ ಮೇಲೆ ಮಲಗೋದು. ಸೊ ಪಾಪು ಮಲಗಿದ್ದೆದ್ದ. ಎದ್ದ ಮೇಲೆ ಅವನಿಗೆ ಸ್ನ್ಯಾಕ್ಸ್ ಏನಾದರೂ ಕೊಡೋಣ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಓಟ್ಸ್ಗೆ ಆ್ಯಪಲ್. ಓಟ್ಸ್ ಎಲ್ಲ ಇವನಿಗೆ ಹೆಚ್ಚು ಕಮ್ಮಿ 1 ಇಯರ್ ಆದಮೇಲಿಂದ ನಾನು ಕೊಡ್ತಾ ಇರೋದು. ಬರೀ ಓಟ್ಸ್ ಕೊಡ್ತೀನಿ ಅಂದರೂ ಕೊಡ್ಬೋದು, ಇದ್ರ ಜೊತೆ ತರಕಾರಿ ಹಾಕಿ ಕೊಡ್ಬೋದು, ಇಲ್ಲ ಈ ಥರ ಫ್ರೂಟ್ಸ್ ಹಾಕಿ ಕೊಡ್ಬೋದು. ನಮ್ಗೆ ಹೆಂಗೆ ಬೇಕೋ ಹಾಗೆ ನಾವು ನೋಡಿಕೊಂಡು ನಮ್ಮ ಐಡಿಯಾ ಯೂಸ್ ಮಾಡಿಕೊಂಡು ಬೇರೆ ಬೇರೆ ಥರ ಮಾಡಿಕೊಡ್ಬೋದು. ಅದಕ್ಕೊಂದು ಚಿಟಿಕೆ ಅಷ್ಟು ಬೆಲ್ಲ ಹಾಕ್ಬಿಟ್ಟು ಅಲ್ಲಿ ಇವನು ಇನ್ನೂ ಚಿಕ್ಕವನಿದ್ದಾಗ ಆ್ಯಪಲ್ನ ತುರಿದ್ಬಿಟ್ಟು ಹಾಕ್ತಿದ್ದೆ. ಬಟ್ ಇವಾಗ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬಿಡ್ತೀನಿ ನೋಡಿ ಈ ಥರ. ತರಕಾರಿ ಹಾಕ್ತೀನಿ ಅಂತಂದರೆ ಫಸ್ಟು ತರಕಾರಿನ ಬೇಯಿಸ್ಬಿಟ್ಟು ಆಮೇಲೆ ಓಟ್ಸ್ ಹಾಕಿ, ಅಥವಾ ಈ ಥರ ಫ್ರೂಟ್ಸ್ ಹಾಕ್ತೀನಿ ಅಂತ ಅಂದರೆ ಓಟ್ಸ್ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಸ್ಟವ್ನ ಆಫ್ ಮಾಡಿಬಿಟ್ಟು ಆಮೇಲಿಂದ ಫ್ರೂಟ್ಸ್ನ ಹಾಕ್ಕೋಬೇಕು. ಇಲ್ಲಿ ತುಂಬ ಚೆನ್ನಾಗಿ ಬೆಂದ್ಬಿಟ್ರೆ ಚೆನ್ನಾಗಿರಲ್ಲ, ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ಪಾಪುಗೆ ಈ ಥರ ಇವಾಗ ಡೈರೆಕ್ಟಾಗಿ ಕೊಡೋ ಬದಲು ಈ ಥರ ದಿನ ಬಿಟ್ಟು ದಿನ, 1 ನಿಮಿಷ ಇರಮ್ಮ, ದಿನ ಬಿಟ್ಟು ದಿನ ಈ ಥರ ಫ್ರೂಟ್ಸ್ ಕೊಡ್ತಾಯಿದ್ದೀನಿ. ಕಂಟಿನ್ಯೂಸಾಗಿ ಬಿಟ್ಟೇ ಹೋಗ್ಬಿಡ್ತಾನಿಗೆ ಅಂತ. ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.